ಈಗ ಫ್ರೈಡ್ ರೈಸು ರೆಡಿಯಾಗಿದೆ. ಇವತ್ತು ನಾವು ಫ್ರೈಡ್ ರೈಸ್ ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗೋಂಥ ತರಕಾರಿಗಳನ್ನು ಮೊದಲನೇದಾಗಿ ತೋರಿಸ್ತಾ ಇದ್ದೀನಿ. ಕ್ಯಾರೆಟು, ಹುರುಳಿಕಾಯಿ, ಎಲೆಕೋಸು, ಬಟಾಣಿ, ಹೂಕೋಸು. ಈಗ ಎಲ್ಲ ತರಕಾರಿಗಳನ್ನು ಸಣ್ಣಗೆ ಉದ್ದಕ್ಕೆ ಹೆಚ್ಕೊಂಡಿದ್ದೀವಿ. ಈರುಳ್ಳಿನ ಸಣ್ಣಗೆ ಉದ್ದಕ್ಕೆ ತೆಳ್ಳಗೆ ಉದ್ದಕ್ಕೆ ಹೆಚ್ಕೊಂಡಿದ್ದೀವಿ. ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆನಲ್ಲೇ ತರಕಾರಿ ಈರುಳ್ಳಿ ಎಲ್ಲ ಬೇಯಬೇಕಾಗಿರೋದ್ರಿಂದ ಅದಕ್ಕೆ ಸಾಕು ಅಷ್ಟು ನಾವು ನೋಡಿಕೊಂಡು ಎಣ್ಣೆ ಹಾಕಬೇಕಾಗುತ್ತೆ. ಈಗ ಎಣ್ಣೆ ಕಾದಿದೆ, ಅದಕ್ಕೆ ಈರುಳ್ಳಿ ಹಾಕೋಣ. ಇದರೊಳಗಡೆ ಈಗ ನಾನು ಕ್ಯಾರೆಟು, ಕ್ಯಾಪ್ಸಿಕಮ್ಮು ಮತ್ತು ಹುರುಳಿಕಾಯಿ ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಬೆಂದಮೇಲೆ ನಾವು ಇದಕ್ಕೆ ಎಲೆಕೋಸು, ಹೂಕೋಸು ಮತ್ತು ಬಟಾಣಿನ ಹಾಕ್ಕೊಳ್ಳೋಣ. ಹೂಕೋಸು ಮತ್ತು ಬಟಾಣಿನ ಹಾಕಿದ್ದೀನಿ. ಇದು ಸ್ವಲ್ಪ ಬೆಂದಮೇಲೆ ನಾವು ಇದಕ್ಕೆ ಎಲೆಕೋಸು ಹಾಕೋಣ. ಈಗ ಇದಕ್ಕೆ ನಾನು ಎಲೆಕೋಸನ್ನು ಹಾಕಿದ್ದೀನಿ. ಇದನ್ನು ಇನ್ನೂ ಸ್ವಲ್ಪ ಹೊತ್ತು ತಿರುಗಿಸಿ ಬೇಯಿಸೋಣ. ಆಮೇಲೆ ಇದಕ್ಕೆ ಬೇಕಾದಂಥ ಮಸಾಲೆಗಳನ್ನು ಹಾಕಬೇಕಾಗುತ್ತೆ. ಎಲ್ಲ ಬೆಂದ ನಂತರ ಬೇಕಾದಂಥ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. 2 ಸ್ಪೂನು ಪಾವ್ ಭಾಜಿ ಮಸಾಲ, 1 ಸ್ಪೂನು ಧನಿಯಾ ಪುಡಿ, 2 ಸ್ಪೂನು ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ. ಇದಿಷ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಇದಿಷ್ಟನ್ನು ತರಕಾರಿ ಬೆಂದಮೇಲೆ ಅದರೊಳಗಡೆ ಹಾಕಬೇಕಾಗುತ್ತೆ. ಎಲ್ಲ ಮಸಾಲೆ ಹಾಕಿ ತಿರುಗಿಸಿ ಒಂದು 5 ನಿಮಿಷ ಬೇಯಿಸಿದಾಗ ಈ ಥರ ಆಗಿದೆ. ಇನ್ನು 5 ನಿಮಿಷ ಇದನ್ನು ಬೇಯಿಸ್ಬಿಟ್ಟು ಆಮೇಲಿಂದ ಇದಕ್ಕೆ 2 ಸ್ಪೂನ್ ಸೋಯಾ ಸಾಸು ಮತ್ತು ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಅಲ್ಲಿಗೆ ನಮ್ಮ ಫ್ರೈಡ್ ರೈಸಿಂದು ಗೊಜ್ಜು ರೆಡಿ ಆಗುತ್ತೆ. ಇದು ನಾನು ಆಗಲೇ ಮಾಡಿದ ಬಾಸ್ಮತಿ ರೈಸಿಂದು ಅನ್ನ. ಇದು ಉದುರುದ್ರಾಗಿದೆ. ಇದನ್ನು ಗೊಜ್ಜೊಳಗಡೆ ಹಾಕಿ ನಾವು ಕಲಸಿದ್ರೆ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಸೋಯಾ ಸಾಸ್ ಹಾಕಿರೋದ್ರಿಂದ ಗೊಜ್ಜು ಉಪ್ಪಾಗಿರುತ್ತೆ. ನೋಡಿಬಿಟ್ಟು ಬೇಕು ಅಂದರೆ ಇನ್ನೂ ಸ್ವಲ್ಪ ಉಪ್ಪನ್ನು ಹಾಕ್ಬೋದು. ಗೊಜ್ಜು ತುಂಬ ಆಗಿತ್ತು, ಬಾಣಲಿ ತುಂಬ. ಅಷ್ಟೊಂದು ಗೊಜ್ಜನ್ನು ಒಟ್ಟಿಗೆ ಕಲಸೋದು ಬೇಡ ಅಂತ ಹೇಳ್ಬಿಟ್ಟು ಇವಾಗ ತಕ್ಷಣ ಕಲಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಗೊಜ್ಜನ್ನು, ಫ್ರೈಡ್ ರೈಸ್ ಗೊಜ್ಜನ್ನು ಇಲ್ಲಿ ಉಳಿಸ್ಬಿಟ್ಟು ಮಿಕ್ಕಿದ್ದನ್ನು ಗೊಜ್ಜನ್ನು ತೆಗೆದಿಟ್ಟಿದ್ದೀನಿ. ಅದನ್ನು ಫ್ರಿಜ್ಜಲ್ಲಿಟ್ಟು ನಾವು ಎಷ್ಟು ದಿನ ಬೇಕಾದ್ರೂ ಉಪಯೋಗಿಸ್ಕೋಬೋದು. ಬೇಕಾದರೆ ಗೊಜ್ಜಿಗೆ ಸ್ಟ್ರೈಟಾಗಿ ಅನ್ನ ಹಾಕಿ ಆಮೇಲೆ ಸೋಯಾ ಸಾಸು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ಇಲ್ಲ ಅಂತಂದರೆ ಈ ಥರ ಗೊಜ್ಜನ್ನು ಮಾಡಿಟ್ಕೊಂಡು ಬೇಕಾದಾಗ ಅನ್ನಕ್ಕೆ ಕಲಿಸ್ಕೊಂಡು ಸಹ ಉಪಯೋಗಿಸ್ಬೋದು. ಈಗ ಫ್ರೈಡ್ ರೈಸು ರೆಡಿಯಾಗಿದೆ. ಇದನ್ನು ನೀವು ಇದೇ ತರಕಾರಿನೇ ಹಾಕಿ ಮಾಡಬೇಕು ಅಂತ ಏನಿಲ್ಲ. ಯಾವ್ದಾದ್ರು 2 ತರಕಾರಿ ನಿಮ್ಮ ಹತ್ರ ಇರೋದನ್ನು ಬೇಕಾದರೂ ಹಾಕಿ ಮಾಡ್ಬೋದು.